ಥೂ, ನಂದು ಒಂದು ಜೀವನಾನ. ರಾತ್ರಿ ಆದ್ರೆ ಈ ದಿಂಬಿನ ಗೋಡೆಗಳನ್ನ ಕಟ್ಟು, ಬೆಳಗಾದ್ರೆ ಇದನ್ನ ಬೀಳ್ಸು, ಕಟ್ಟು ಬೀಳ್ಸು. ಇಷ್ಟರಲ್ಲೇ ನನ್ನ ಜೀವನ ಮುಗ್ದೋಗುತ್ತೆ. ಅಲ್ಲ, ನನ್ಗೊಂದು ವಿಷಯನೇ ಅರ್ಥ ಆಗ್ತಿಲ್ಲ. ಸಿಮೆಂಟ್ ಅಲ್ಲಿ ಕಟ್ಟಿರೋ ಗೋಡೆಗಿಂತ ಈ ದಿಂಬಲ್ ಕಟ್ಟಿರೋ ಗೋಡೆಗಳು ಹೇಗೆ ಸ್ಟ್ರಾಂಗ್ ಆಗಿದೆ? ಅಪ್ಪ ಆಂಜನೇಯ, ನಿನ್ನ ಭಕ್ತನ ಪ್ರಾರ್ಥನೆ ನಿನಗೆ ಕೇಳಿಸ್ತಾನೆ ಇಲ್ವಾ? ಹಾ, ನಿನ್ಗಿವಾಗ ಈ ದಿಂಬಿನ ಗೋಡೆಗಳನ್ನ ಬೀಳಿಸ್ಬೇಕು ಅಂದ್ರೆ ನಾನು ಏನ್ ಮಾಡ್ಬೇಕು? ಹರಕೆ ಹೊತ್ಕೋಬೇಕಾ? ಗುಂಡು ಹೊಡೆಸ್ಕೋಬೇಕಾ? ಉಳ್ ಸೇವೆ ಮಾಡ್ಲಾ? ಇಲ್ಲ ಇಲ್ಲ ಇಲ್ಲ, ಈಡ್ಗೈ ಹೊಡಿಬೇಕಾ? ನನ್ಗೆ ಈಗ ಅರ್ಥ ಆಯ್ತು ಆಂಜನೇಯ, ನೀನ್ ಹೇಗಿದ್ರು ಬ್ಯಾಚುಲರೇ, ಸೊ ನಿನ್ ಭಕ್ತನಿಗೆ ಮದುವೆ ಆಗಿದ್ರು ಅವನ್ನ ಬ್ಯಾಚುಲರ್ ಆಗಿ ಇಡ್ಸೋಣ ಅನ್ನೋದ್ ನಿನ್ ಪ್ಲಾನ್ ತಾನೆ? ಅದೆಲ್ಲ ಆಗಲ್ಲ. ಈಗ ಈ ದಿಂಬಿನ ಗೋಡೆಗಳು ಬೀಳ್ಬೇಕು ಅಂದ್ರೆ ಬೀಳ್ಬೇಕು, ಇಲ್ಲ ಅಂದ್ರೆ ನಾನ್ ಅಪ್ಪ ಆಂಜನೇಯ, ನಾನು ಆಗ್ಲಿಂದ ಕೇಳ್ಕೊತಿದ್ನಲ್ಲ, ಅದೇ ಈ ದಿಂಬಿನ ಗೋಡೆಗಳು ಬೆಳೆದ್ರೆ ಚೈನಾ ಗೋಡೆ ತರ ಉದ್ದ ಬೆಳಿಲಿ ಅಂತ. ಹಾಗೆ ಬೆಳಿಲಪ್ಪ ಪ್ಲೀಸ್, ಅಷ್ಟೇ ನನ್ನ ಕೋರಿಕೆ. ಏನಿದು, ಏನು ಮಾತಾಡ್ತಿಲ್ವಲ್ಲ ಅಂಜಲಿ? ನೀವು ಬೇಜಾರಾಗಿದ್ದೀರಾ ಅಥವಾ ಬೆಳಗಿನ ಕೋಪ ಇನ್ನ ಬಾಕಿ ಇದೆಯಾ? ಕಾವ್ಯ ತುಂಬಾ ಡಲ್ ಆಗಿದ್ದಾಳೆ. ಜೋಕ್? ಕಾವ್ಯ ಡಲ್ ಆಗಿದ್ದಾಳ? ಚಾನ್ಸೇ ಇಲ್ಲ. ಸೂರ್ಯ ಬೇಕಾದ್ರೆ ಒಂದ್ ವೇಳೆ ವೆಸ್ಟ್ ಇಂದ ಉಟ್ಬಿಡ್ಬೋದು, ಆದ್ರೆ ನಿಮ್ ಕಾವ್ಯ ಮಾತ್ರ ಯಾವತ್ತೂ ಡಲ್ ಆಗೋದಕ್ಕೆ ಚಾನ್ಸೇ ಇಲ್ಲ. ನೀವ್ ಬೇಕಾದ್ರೆ ಒಂದ್ ವೇಳೆ ಬ್ರೋ ಡಲ್ ಆಗಿದ್ದಾನೆ ಅಂತ ಹೇಳಿ ನಾನ್ ನಂಬ್ತೀನಿ. ಇಲ್ಲ ಸುಶಾಂತ್, ನಾನು ನಿಜಾನೇ ಹೇಳ್ತಿದ್ದೀನಿ. ಕಾವ್ಯ ಸಿದ್ಧಾರ್ಥ ಅವರು ಬೆಳಗ್ಗೆ ಹೊರಗಡೆ ಹೋಗಿದ್ರು. ಹೊರಗಡೆ ಹೋಗಿ ವಾಪಸ್ ಬಂದಾಗಿಂದ ಕಾವ್ಯ ತುಂಬಾ ಡಲ್ ಆಗಿದ್ದಾಳೆ. ಮಧ್ಯಾಹ್ನದಿಂದ ರೂಮಿಂದ ಹೊರಗಡೆನೂ ಬಂದಿಲ್ವಂತೆ.